ಸಮಸ್ತ ನಾಡಿನ ಜನತೆಗೆ, ಮುಖ್ಯವಾಗಿ ಮುಳಬಾಗಿಲಿನ ಜನತೆಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಈ ನಾಡಿನ ಎಲ್ಲ ಜನತೆಯಲ್ಲೂ ಆರೋಗ್ಯ ಭಾಗ್ಯ ಅಷ್ಟ ಐಶ್ವರ್ಯವನ್ನು ಕೊಟ್ಟು ಆ ಮಹಾಗಣಪತಿ ಎಲ್ಲರನ್ನು ಕಾಪಾಡಲಿ ಅಂತ ಕೋರುತ್ತಾ, ಮುಖ್ಯವಾಗಿ ಎರಡು ವಿಷಯ ಗಮನದಲ್ಲಿಟ್ಟು ಹಬ್ಬವನ್ನು ಆಚರಿಸಬೇಕು ಅಂತ ಕೇಳಿಕೊಳ್ಳುತ್ತಿದ್ದೇನೆ. ಒಂದು, ರಾತ್ರಿ ಸಮಯದಲ್ಲಿ ದೇವರನ್ನ ಊರಿನ ಮೆರವಣಿಗೆ ಮಾಡುವ ಸಮಯದಲ್ಲಿ ವಿದ್ಯುತ್ ತಂತಿಗಳನ್ನ ಅಳವಡಿಕೆಯನ್ನು ನೋಡಿಕೊಂಡು ಹುಷಾರವಾಗಿ ಎಲ್ಲರೂ ಮನದಲ್ಲಿಟ್ಟುಕೊಂಡು ಅದನ್ನು ದೇವರ ಒಂದು ಊರಿನ ಮೆರವಣಿಗೆಯನ್ನು ನೆರವೇರಿಸಿಕೊಳ್ಳಿ. ಇನ್ನೊಂದು ವಿಷಯ, ಗಣಪತಿಯನ್ನು ನೀರಿನ ವಿಸರ್ಜನೆ ವೇಳೆ ಚಿಕ್ಕ ಮಕ್ಕಳಾಗಿರ್ಬೋದು, ಈಜು ಬರದೇ ಆಗಿರಬಹುದು, ಇದನ್ನೆಲ್ಲ ಸ್ವಲ್ಪ ನೀರಿಗಿಳಿಯುವಾಗ ಗಮನದಲ್ಲಿಟ್ಟುಕೊಂಡು ಅಕ್ಕಪಕ್ಕದವ್ರನ್ನ ಕರ್ಕೊಂಡು ಹೋಗಿರ್ತೀರಾ, ಎಲ್ಲರ ಜವಾಬ್ದಾರಿಯನ್ನು ತಗೊಳ್ಳಿ ದೊಡ್ಡವರು. ವಿಸರ್ಜನೆ ವೇಳೆ ಹುಷಾರಾಗಿ ವಾಪಸ್ ಬಂದು ನಿಮ್ಮ ನಿಮ್ಮ ಮನೆಗಳನ್ನು ಸೇರ್ಕೋಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡುತ್ತಾ, ಅದೇ ಥರ ಇತ್ತೀಚಿನ ದಿನಗಳಲ್ಲಿ ಏನು ಮುಳಬಾಗಿಲು ತಾಲೂಕಿನಲ್ಲಾಗಿರ್ಬೋದು, ಕರ್ನಾಟಕ ರಾಜ್ಯದಲ್ಲಾಗಿರ್ಬೋದು, ಅಹಿತಕರ ಘಟನೆಗಳು ಏನು, ಮುಖ್ಯವಾಗಿ ಯುವಕರು ಇನ್ನೂ 18 ವರ್ಷ ತುಂಬದೇ ಇರೋರು, ತುಂಬಿರೋರು ಕೆಲ ಯುವಕರು ಏನು ಘಟನೆಗಳನ್ನು ನಡೆಸಿರ್ತಾರೋ ಇದನ್ನೆಲ್ಲ ಮರೆತು ಆ ಗಣೇಶ ಅಂಥವ್ರಿಗೆ ಕೂಡ ಬುದ್ಧಿ ತಂದು ಒಳ್ಳೆ ದಾರಿಯಲ್ಲಿ ನಡ್ಕೊಂಡು ಹೋಗೋ ಥರ ಆ ಗಣೇಶನ ಆಶೀರ್ವಾದ ಎಲ್ಲರ ಮೇಲಲ್ಲೂ ಇರಲಿ ಅಂತೇಳಿ, ಈ ಯುವಕರು ಏನು ದಾರಿ ತಪ್ಪಿದೀರೋ, ಎಲ್ಲರೂ ತಮ್ಮ ತಂದೆ ತಾಯಿಗಳಿಗೆ ಒಳ್ಳೆ ಮಕ್ಕಳಾಗಿ ಬೆಳೆಯೋಣ ಅಂತ ಯೋಚನೆ ಮಾಡಿ, ಈಗ ದಾರಿ ತಪ್ಪಿ ತಪ್ಪು ಕೆಲಸ ಮಾಡಿರೋರ ಬಗ್ಗೆ ಈಗ ನೀವು ಯೋಚನೆ ಮಾಡಿ, ಒಂದು ಜೈಲಲ್ಲಿ ಇರ್ತಾರೋ, ಒಂದು ಎಲ್ಲೋ ಅವ್ರ ಪಾಡೆ ಬೇರೆ ಸಿಗಾಕೊಂಡ್ರೆ ಮುಗೀತು. ಯಾರನ್ನೂ ಈ ನ್ಯಾಯ ಈ ಸಂವಿಧಾನದಲ್ಲಿ ಯಾರನ್ನೂ ಈ ಸಂವಿಧಾನದಲ್ಲಿ ಯಾರನ್ನೂ ಬಿಡಲ್ಲ, ಯಾಕೆಂದ್ರೆ ಎಲ್ಲರೂ ಅದನ್ನ ಅರ್ತು ಅವ್ರನ್ನ ಅರ್ತ್ಕೊಳ್ಳಿ. ಇವಾಗ ಅವರು ಜೈಲಲ್ಲಿ 1 ತಿಂಗಳು 2 ತಿಂಗಳಿಂದ ಇರ್ಬೋದು, ಇನ್ನೆಷ್ಟು ವರ್ಷ ಇರ್ತಾರ ಗೊತ್ತಿಲ್ಲ, ಅದನ್ನ ಅರ್ತು ನೀವು ಮುಂದೆ ಒಳ್ಳೆ ತಂದೆ ತಾಯಿ ಮಕ್ಕಳಿಗೆ ಒಳ್ಳೆ ಮಕ್ಕಳಾಗಿ ಬಾಳಿ ಅಂತ ಹೇಳಿ ಕೋರ್ಕೊಳ್ಳುತ್ತಾ, ಮಗದೊಮ್ಮೆ ಮತ್ತೊಮ್ಮೆ ಹ್ಯಾಪಿ ಗಣೇಶ ಚತುರ್ಥಿ ಟು ಆಲ್.